ಮೊಬೈಲ್ ಅಂಡ್ ಕಂಪ್ಯೂಟರ್ ಬಗ್ಗೆ ಗೊತ್ತಾಗಬೇಕಂದ್ರೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಅಪ್ಡೇಟ್ ವಿಡಿಯೋಗಳು ಬೇಕೆಂದರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಳ್ಳೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಲಿಕೇಶನ್ ಬಗ್ಗೆ ಹೇಳ್ತೀನಿ. ಅದು ವೆರಿ ಯೂಸ್ಫುಲ್ ಆಗಿರುತ್ತೆ, ಡೈಲಿ ಯೂಸ್ ಮಾಡ್ಬೋದು. ಆ ಅಪ್ಲಿಕೇಶನ್ ಯಾವುದಂತ ಹೇಳ್ತೀನಿ. ಫಸ್ಟ್ ಪ್ಲೇಸ್ಟೋರ್ಗೆ ಹೋಗಿ ನೀವು ಫುಲ್ ಬ್ಯಾಟ್ರಿ ಥೆಫ್ಟ್ ಅಲಾರಮ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫುಲ್ ಟೈಪ್ ಮಾಡಿದರೆ ನಿಮಗೆ ಸಿಗುತ್ತೆ ಫುಲ್ ಬ್ಯಾಟ್ರಿ ಆ್ಯಂಡ್ ಥೆಫ್ಟ್ ಅಲಾರಮ್ ಅಂತ. ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರಿಂದ ಇದ್ರ ಬಗ್ಗೆ ಫಸ್ಟ್ ಡೀಟೇಲ್ ಹೇಳ್ತೀನಿ. ನೀವು ಯಾವಾಗಾದ್ರೂ ಚಾರ್ಜಿಂಗ್ ಇಟ್ಟಾಗ ನಿಮಗೆ ಎಷ್ಟು ಪರ್ಸೆಂಟೇಜ್ ಬೇಕಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಮರ್ತೋಗ್ಬಿಟ್ಟಿರ್ತೀರಿ, ಚಾರ್ಜಿಂಗ್ ಇಟ್ಟು ನೀವು ಸಡನ್ನಾಗಿ ಹೋಗಿಬಿಡ್ತೀರಿ. ಇದು 100% ಆಗಿ ಹಂಗೆ ಫುಲ್ ಆಗ್ತಾನೇ ಇರುತ್ತೆ, ಬಟ್ ಅದು ಬ್ಯಾಟ್ರಿಗೆ ಎಫೆಕ್ಟ್ ಆಗುತ್ತೆ. ಅದೇ ರೀತಿ ನೀವು 95% ಅಂದರೆ 95% ಇಟ್ಕೋಬೋದು. 80 ಅಂದರೆ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಬೇಕೋ ಅಷ್ಟು ಪರ್ಸೆಂಟೇಜ್ ನೀವು ಬ್ಯಾಟ್ರಿಗೆ ಅದು ಸೆಟ್ಟಿಂಗ್ ಮಾಡ್ಕೊಂಡು ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಏನಂದರೆ ಥೆಫ್ಟ್ ಅಲಾರಮ್. ಯಾರಾದರೂ ಕಳ್ತನ ಮಾಡಿದರೆ ನಿಮ್ಮ ಮೊಬೈಲು, ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಟ್ರೈನಲ್ಲಿ ಹೋಗ್ತಾ ಇರ್ತಾರೆ, ಟ್ರೈನಲ್ಲಿ ನೀವು ಚಾರ್ಜಿಂಗ್ ಇಟ್ಟು ಮಲಗ್ಬೋದು, ಬಸ್ಸಲ್ಲಿ ಕೂಡ ಇಡ್ಬೋದು. ಅದು ಏನಾದರೂ ಚಾರ್ಜಿಂಗಿಂದ ನೀವು ರಿಮೂವ್ ಮಾಡಿದರೆ ಆಟೋಮೆಟಿಕ್ಕಾಗಿ ಅದು ಅಲಾರಮ್ ಆಗುತ್ತೆ. ಅದು ಅಲಾರಮ್ ಹೊಡಿಬೇಕಾದ್ರೆ ನಿಮಗೆ ಪಾಸ್ವರ್ಡ್ ಹಾಕಿನೇ ಅದು ಸ್ಟಾಪ್ ಮಾಡಬೇಕು. ಅದು ಯಾವ ರೀತಿ ಯೂಸ್ ಮಾಡೋದು ಹೇಳ್ಕೊಡ್ತೀನಿ. ಫಸ್ಟ್ ಓಪನ್ ಮಾಡಿ ನೋಡಿ, ಈ ಥರ ಫಸ್ಟ್ ಬರುತ್ತೆ. ಈ 53% ಇದೆ ಬ್ಯಾಟ್ರಿ. ಇದಕ್ಕೆ ನಾವು ಫಾರ್ ಎಕ್ಸಾಂಪಲ್ ಅಲಾರಮ್ ಟೆಸ್ಟ್ ಮಾಡೋಣ. ಫಸ್ಟ್ 3 ಬಟನ್ ಕಾಣ್ತಿಲ್ಲ ಟಾಪಲ್ಲಿ, ಅದರಲ್ಲಿ ಹೋಗಿ ಸೆಟ್ಟಿಂಗ್ಸಲ್ಲಿ ಹೋಗಿ ಇದರಲ್ಲಿ ನಿಮಗೆ ಫುಲ್ ಬ್ಯಾಟ್ರಿ ಲೆವೆಲ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಎಷ್ಟು ಪರ್ಸೆಂಟೇಜ್ ಬೇಕೋ ಅಷ್ಟು ಪರ್ಸೆಂಟೇಜ್ನ ನೀವು ಚಾಯ್ಸ್ ಮಾಡಬಹುದು. ಈ 53 ಇದೆ, ನಾನು 60%ನ ನಾನು ಸೆಲೆಕ್ಟ್ ಮಾಡ್ತೀನಿ. ಅಲಾರಮ್ ಒಂದು ಸಾರಿ ಟೆಸ್ಟ್ ಮಾಡೋಣ. ಇದಾಯಿತು. ಇದಾದಮೇಲೆ ನೀವು ಫಸ್ಟ್ 1 by 1 ಥೆಫ್ಟ್ ಮಾಡೋಣ. ಈಗ ನೋಡಿ ಚಾರ್ಜಿಂಗ್ ಹಾಕ್ತೀನಿ. ಚಾರ್ಜಿಂಗ್ ಕನೆಕ್ಟ್ ಆಯಿತು. ಆಮೇಲೆ ಇದರಲ್ಲಿ ಟೆಂಪ್ರೇಚರ್ ಕೂಡ ಅದು ತೋರಿಸುತ್ತೆ. 31 ಡಿಗ್ರಿ ಟೆಂಪ್ರೇಚರ್ ಇದೆಲ್ಲ. ನೀವು ಮತ್ತೆ ಸೆಟ್ಟಿಂಗ್ಸ್ಗೆ ಹೋಗಿ ನಿಮಗೆ ಟೆಂಪ್ರೇಚರ್ ಯಾವ ಲೆವೆಲಿಗೆ ಬೇಕೋ ಅದನ್ನು ಆ ಲೆವೆಲಿಗೆ ಬಂದರೆ ನನಗೆ ಇಂಟಿಮೇಷನ್ ಕೊಡಂದರೆ ಅದನ್ನು ಇಂಟಿಮೇಷನ್ ತೋರಿಸುತ್ತೆ. ನೆಕ್ಸ್ಟು ಸೆಕ್ಯೂರಿಟಿ ಅಂತಿದೆ. ಸೆಕ್ಯೂರಿಟಿ ಅಂತ ಹೋದರೆ ಅಲ್ಲಿ ನೀವು ಲಾಕ್ ಎಲ್ಲ ಸೆಟ್ ಮಾಡೋದು, ಪಾಸ್ವರ್ಡ್ ಯಾವ ರೀತಿ. ಈಗ ಅಕಸ್ಮಾತ್ ಅಲಾರಮ್ ಆದರೆ ಯಾವ ರೀತಿ ಅನ್ಲಾಕ್ ಮಾಡೋದಂತ. ಈಗ ನೋಡಿ, ನೀವು ಥೆಫ್ಟ್ ಅಲಾರಮ್ ಇದೆಲ್ಲ ಅದನ್ನು ಆಟೋಮೆಟಿಕ್ಕಾಗಿ ಕೂಡ ನೀವು ಸೆಟ್ ಮಾಡ್ಕೋಬೋದು. ಆಟೋಮೆಟಿಕ್ ಇದು ಆನ್ ಮಾಡಿದರೆ ಅದು ಆಟೋಮೆಟಿಕ್ ನೀವು ಮತ್ತೆ ಅದನ್ನು ಅಲಾರಮ್ ಕ್ಲಾಕ್ ಅದು ಅಪ್ಲಿಕೇಶನ್ ಓಪನ್ ಮಾಡೋದು ಬೇಕಿಲ್ಲ. ನೀವು ಚಾರ್ಜಿಂಗ್ ಇಟ್ಟ ಮೇಲೆ ಮತ್ತೆ ಯಾರು ರಿಮೂವ್ ಮಾಡ್ತಾರೋ ಅದು ಅಲಾರಮ್ ಕೊಡುತ್ತೆ. ನೆಕ್ಸ್ಟ್ ವೆನ್ ಯು ಪ್ಲಗ್ ಯು ಡಿವೈಸ್ ಅಪ್ಲಿಕೇಶನ್ ವಿಲ್ ಬಿ ಶೋನ್ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಟೋಮೆಟಿಕ್. ಅಂದರೆ ನೀವು ಇದು ಆನ್ ಮಾಡಿದರೆ ಸ್ಟಾರ್ಟ್ ಆಟೋಮೆಟಿಕಲಿ. ನೀವು ಮತ್ತೆ ಅಪ್ಲಿಕೇಶನ್ ಓಪನ್ ಮಾಡೋದು ಬೇಕಿಲ್ಲ. ಚಾರ್ಜಿಂಗ್ ಆಗಿರ್ಬೋದು, ಥೆಫ್ಟ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇದನ್ನು ಆನ್ ಮಾಡ್ಬೋದು. ಇದೇ ಥರ ಫ್ರೆಂಡ್ಸ್. ಈಗ ಆಲ್ರೆಡಿ ಚಾರ್ಜಿಂಗ್ ಆಗ್ತಾ ಇದೆ, ಕಾಣ್ತಾ ಇದೆ 54% ಆಗಿದೆ. ಈಗ ರಿಮೂವ್ ಮಾಡಿದರೆ ಅಲಾರಮ್ ಹೊಡಿಬೇಕು ಇವಾಗ. ಯಾಕಂದರೆ ಆಗಲ್ಲ. ಯಾಕಂತಂದರೆ ಈಗ ಮತ್ತೆ ಕನೆಕ್ಟ್ ಮಾಡ್ತೀನಿ ನೋಡಿ. ಕೆಳಗಡೆ ಚಾರ್ಜ್ ಅಲಾರಮು, ಥೆಫ್ಟ್ ಅಲಾರಮ್ ಅಂತಿದೆ. ಅವೆರಡರಲ್ಲಿ ಆನ್ ಮಾಡಬೇಕು. ಈಗ ಚಾರ್ಜ್ ಅಲಾರಮ್ ಆನ್ ಇದೆ, ಥೆಫ್ಟ್ ಅಲಾರಮ್ ಆನ್ ಮಾಡಬೇಕು ನೋಡಿ. ಈಗ ಆನ್ ಮಾಡಿದಿರಲ್ಲ, ಈಗ ನೀವು ರಿಮೂವ್ ಮಾಡಿದರೆ ಚಾರ್ಜರು ಅಲಾರಮ್ ಆಗುತ್ತೆ ನೋಡಿ.
ನೀವು ಪಾಸ್ವರ್ಡ್ ಹೊಡೆದೇ ಅದನ್ನು ಕ್ಲಿಯರ್ ಮಾಡಬೇಕು. ಪಾಸ್ವರ್ಡ್ ಹೊಡೆದ ಕ್ಲಿಯರ್ ಮಾಡಬೇಕು. ಮತ್ತೆ ಕನೆಕ್ಟ್ ಮಾಡ್ತೀನಿ. ಇದೇ ಥರ ಫ್ರೆಂಡ್ಸ್ 60% ಆದಮೇಲೆ ನಿಮಗೆ ಇದೇ ಥರನೇ ಅಲಾರಾಮ್ ಸ್ಟಾರ್ಟ್ ಆಗುತ್ತೆ. ನೀವು ಇದೇ ಥರ ನೀವು ಯೂಸ್ ಮಾಡೋದು ಈ ಅಪ್ಲಿಕೇಶನ್ ಒಳ್ಳೆ ಬೆಸ್ಟ್ ಅಪ್ಲಿಕೇಶನ್ನು. ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬೇರೆ ಬೇರೆ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೇನೆ. ಥ್ಯಾಂಕ್ ಯು.